ನಮ್ಮ ಕನ್ನಡ ಯೂಟ್ಯೂಬ್ ಚಾನಲ್ನ ಸ್ನೇಹವೃಂದಕ್ಕೆ ನನ್ನ ವಂದನೆಗಳು. ಅವರು ಪ್ರಾರಂಭಿಸ್ತಿರೋ ಹೊಸ ಕಾರ್ಯಕ್ರಮ ಈ ಕಾವ್ಯಲೋಕ ಎಂಬ ಕಾರ್ಯಕ್ರಮ. ಇದು ಚೆನ್ನಾಗಿ ಮೂಡಿ ಬರಲಿ ಅನ್ನೋದು ನನ್ನ ಆಶಯ. ಯಾಕೆ ಅಂತಂದರೆ ಇತ್ತೀಚಿನ ಡಿಜಿಟಲ್ ಮೀಡಿಯಾಗಳಲ್ಲಿ ಈ ಥರದ ಪ್ರಯತ್ನಗಳು ತುಂಬ ಕಡಿಮೆ. ಇದು ಸಕಾರಾತ್ಮಕವಾದ ಬೆಳವಣಿಗೆ ಆಗಿರೋದ್ರಿಂದ ಈ ಕಾವ್ಯಲೋಕದಲ್ಲಿ ಇತ್ತೀಚಿನ ದಿನಗಳ ಕವಿಗಳನ್ನು ಮತ್ತು ವಿಮರ್ಶಕ ಲೇಖಕರುಗಳನ್ನು ಪರಿಚಯಿಸುವುದು ಇದರ ಹೊಣೆಯಾಗಿದೆ. ಇದು ಚೆನ್ನಾಗಿ ಬೆಳೀಲಿ, ಇದಕ್ಕೆ ನನ್ನ ಸಹಕಾರ ಯಾವತ್ತೂ ಇದೆ. ಈ ಕಾವ್ಯಲೋಕದ ಮೊದಲ ಕಾವ್ಯವಾಗಿ ನಾನು ವಿರಹದೊಡವೆಯೋ ಈ ಒಂದು ಕವನವನ್ನು ನಾನು ಆರಿಸ್ಕೊಂಡಿದ್ದೇನೆ. ಹೆಣ್ಣಿನ ಯೌವನದ ಸಮಯದಲ್ಲಿ ಬರುವ ಈ ಮಡುವೆ ಎಷ್ಟೊಂದು ರೊಮ್ಯಾಂಟಿಕ್ ಆಗಿ ಚಿತ್ರಿಸ್ಬೋದು ಅನ್ನೋದನ್ನ ನಾನು ಪ್ರಯತ್ನಿಸಿದ್ದೀನಿ. ನಲ್ಲೆ ನಿನ್ನ ಕೆನ್ನೆ ಮೇಲೆ ವಿರಹದೊಡವೆಯೋ ಆ ಕೆಂಪು ಮೊಡವೆಯೋ, ಇರುಳ ಬಯಸಿ ಜಾರುತ್ತಿರುವ ಸೂರ್ಯನಂತೆ, ಕೆಮ್ಮುಗಿಲ ಕೆನ್ನೆಯಲ್ಲಿ ಹೊಳೆವ ಹುಲ್ಕೆಯಂತೆ, ವಿರಹದುರಿಗೆ ಉಕ್ಕುತ್ತಿರುವ ಬೆಂಕಿ ಹುಂಡೆಯಂತೆ, ನಿನ್ನಂದಕ್ಕೆ ಇಟ್ಟ ದೃಷ್ಟಿ ಬೊಟ್ಟಿನಂತೆ, ನಿನ್ನಂದಕ್ಕೆ ಇಟ್ಟ ದೃಷ್ಟಿ ಬೊಟ್ಟಿನಂತೆ. ಅಗಲಿಕೆ ಅಂತರವ ಬಯಕೆ ಕಾತರವ, ಮುಂಗೆನ್ನೆ ಮೇಲೆ ಬರೆದಿಡುವೆಯೇನೆ, ಮನದಾಹದ ಮಾತ ಕೆಂಪು ಮುದ್ರೆಯಲ್ಲಿರಿಸಿ ನನ್ನ ನೀ ಬರೆಸೆಳೆವ ಬರೀದೇನೆ. ಮರೆ ಮಾಚಲು ತುಸು ನಾಚಲು ಅಲ್ಲೆ ಕೋಲ್ ಮಿಂಚು, ಬಾಚಕೋರಿ ಚಂದ್ರಮಂಚಕ್ಕೆ ತಿಳಿವ ಒಳಸಂಚು, ಚಂದಿರನ ಸೂರಿನಡಿ ಅರಸುವ ಸುಖದಂಚು, ಆಲ್ ಬೆಳಗ ಹಾಸಿಗೆಯಲ್ಲಿ ತಣಿಸುವೆ ತನುವ ನಿಂಚಿಂಚು, ತಣಿಸುವೆ ತನುವ ನಿಂಚಿಂಚು. ನಮ್ಮ ಕನ್ನಡ ಫೇಸ್ಬುಕ್ ಪೇಜ್ ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಫಾರ್ ಮೋರ್ ಅಪ್ಡೇಟ್ಸ್ ಕ್ಲಿಕ್ ಆನ್ ದ ಬೆಲ್ ಐಕನ್. ನಮ್ಮ ಕನ್ನಡ ಡಿಜಿಟಲ್ ಮೀಡಿಯಾ.